Hi friends, ellarigu namaskara. Manju creatives ke swagata. Ivattina video dalli hege ondu beads inda naavu ondu butterfly pattern anna fill maadabodu annodanna helikodta idini. Hagagi kone tanaka nodi madhyadalli skip maadidira. Hage hosubru first time nortirodadre innu subscribe maadilla andre daivittu subscribe maadkoli snehitare. Innond vichara nim jothel share maadkolodide adenu antandre sumar jana subscribe maadadene nortta idira 60% ashtu viewers yenidaru athva nanna videos ಯಾರ್ಯಾರು ನೋಡ್ತಿದ್ದಾರೋ ಅದರಲ್ಲಿ 60% ಅಷ್ಟು ವ್ಯೂವರ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಅದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಇದು ಫ್ರೀ ಅಂತ ಹೇಳ್ಬೋದಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ಹಾಗಾಗಿ ನೀವು ಒಂದು ಸಣ್ಣ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮಂತ ಚಾನೆಲ್ಸ್ ಅಲ್ಲಿ ಬರುವ ವಿಡಿಯೋಸ್ ಅನ್ನ ನೋಡುವಾಗ ಇಷ್ಟೊಂದು ಜನ ಸಬ್ಸ್ಕ್ರೈಬ್ ಆಗಿದಾರ ಅನ್ನೋ ಒಂದು ಕಾರಣಕ್ಕೆ ಕೂಡ ನಮ್ಮ ವಿಡಿಯೋಸ್ ಅನ್ನ ಫಾಲೋ ಮಾಡೋರು ಇರ್ತಾರೆ. ಹಾಗಾಗಿ ನೀವು ಮಾಡೋ ಒಂದು ಸಣ್ಣ ಹೆಲ್ಪ್ ಇಂದ ನಮ್ಮಂತ ಯೂಟ್ಯೂಬರ್ಸ್ ನಾವು ಬೆಳೀಬಹುದು. ಈ ವಿಡಿಯೋಸ್ ನಾನು ಹಾಕ್ತಾ ಇರೋದು ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗ್ತಿದೆ ಅನ್ನೋದಾದ್ರೆ ಮಾತ್ರನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೋರ್ಸ್ ಆಗಿ ಏನು ಹೇಳ್ತಿಲ್ಲ, ಆದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಸಹಾಯ ಮಾಡಿ ಅಂತ ಹೇಳ್ತಾ ಬನ್ನಿ. ಇವತ್ತಿನ ಈ ವಿಡಿಯೋದಲ್ಲಿ ಹೇಗೆ ಈ ಒಂದು ಬಟರ್ಫ್ಲೈ ಡಿಸೈನ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಬಟರ್ಫ್ಲೈಯನ್ನ ಈ ರೀತಿ ಒಂದು ಟ್ರೇಸಿಂಗ್ ಪೇಪರ್ಗೆ ಟ್ರೇಸ್ ಮಾಡ್ಕೊಂಡಿದ್ದೀನಿ, ಅಂದರೆ ಬರ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಾರ್ಬನ್ ಪೇಪರ್ನ ಈ ರೀತಿ ಇಟ್ಟು ಅದರದ್ದು ಇಂಪ್ರೆಷನ್ ಬರೋ ರೀತಿ ನಾವು ಜಸ್ಟ್ ಇದನ್ನು ಬರ್ಕೊಳ್ಳೋಣ. ಈ ರೀತಿಯಾಗಿ ಬರೆದು ಒಂದು ಮಾರ್ಕ್ ಅವಾಗ ಬಟ್ಟೆ ಮೇಲೆ ಬರುತ್ತೆ, ನಮಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಈಗ ಇದು ಡ್ರಾ ಮಾಡ್ಕೊಂಡಿದ್ದಾಗಿದೆ. ಈಗ ಇದ್ರ ಮೇಲೆ ಹೇಗೆ ವರ್ಕ್ ಮಾಡೋದು ಅಂತ ನೋಡೋಣ. ಈಗ ನಾನು ಇದಕ್ಕೆ ಶುಗರ್ ಬೀಟ್ಸನ್ನು ತೊಗೊಂಡಿದ್ದೀನಿ ಈ ರೀತಿ ಎರಡು ಕಲರಲ್ಲಿ, ಮತ್ತು ಸ್ವಲ್ಪ ಚಮಕಿ ಇಟ್ಕೊಂಡಿದ್ದೀನಿ. ಆ ಶುಗರ್ ಬೀಟ್ಸು ಈ ರೀತಿ ನಮಗೆ ಸುಮಾರು ಕಲರಲ್ಲಿ ಸಿಗುತ್ತೆ ಸ್ನೇಹಿತರೆ. ನಾನು ಬೇಕಾಗಿರೋ ಕಲರನ್ನು ಈ ರೀತಿ ಸ್ವಲ್ಪ ಸ್ವಲ್ಪ ಇಲ್ಲಿ ಹಾಕ್ಕೊಂಡು ಹೇಗೆ ಅದನ್ನು ನಾವು ಈಗ ಅದನ್ನು ವರ್ಕ್ ಮಾಡೋದು ಈ ಒಂದು ಬಟರ್ಫ್ಲೈಗೆ ಹಾಕೋದು ಅಂತ ನೋಡೋಣ. ಯಾವುದಾದ್ರೂ ಒಂದು ಕಲರ್, ಅಂದರೆ ನಾನು ಇಲ್ಲಿ ಸ್ವಲ್ಪ ಡಾರ್ಕ್ ಕಲರ್ಸ್ ಎಲ್ಲ ಇರೋದ್ರಿಂದ ನಾನು ರೆಡ್ ಕಲರ್ದು ಒಂದು ಬಟ್ಟೆ ಹೊಲಿಯೋ ದಾರನ ಈ ರೀತಿ ಸ್ಟಾರ್ಟಿಂಗ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಈಗ ನಾವು ಒಂದೊಂದಾಗಿ ಹೇಗೆ ಹಾಕೋದು ಅಂತ ನೋಡೋಣ. ಮೊದಲಿಗೆ ಈ ಕಲರ್ ಏನಿದೆಯೋ ಈ ಕಲರ್ದು ಫಸ್ಟ್ ಒಂದು ಬೀಡು, ಆಮೇಲೆ ಒಂದು ಚಮಕಿ, ಮತ್ತು ನಾನು ಒಂದು ಬೀಡು ಒಂದು ಚಮಕಿ ಈ ರೀತಿಯಾಗಿ ಜಸ್ಟ್ ಈ ರೀತಿ ಒಂದೊಂದು ಪೇರ್ ಆಗಿ ಈ ರೀತಿ ತಗೊಂಡು ಆಮೇಲೆ ಒಂದು ಸೆಟ್ ಆಫ್ ಎರಡು ಚಮಕಿ ಮತ್ತು ಬೀಡು ಒಂದ್ಸತಿಯಾಗಿ ಬಿಡಬೇಕು, ಮತ್ತು ಹಾಗೆ ಚಮಕಿ ಮತ್ತು ಬೀಡನ್ನು ಒಂದ್ಸತಿ ಬಿಟ್ಟಿದ್ದೀನಿ. ಈಗ ಇದು ಒಂದು ಸೆಟ್ ಆಫ್ ಎರಡು ಜೋಡಿಯಾಗ ಆಗಿದೆ. ಅದಾದ್ಮೇಲೆಯಿಂದ ನನಗೆ ಕೌಂಟ್ ಏನು ಅಂತಂದರೆ ಇಲ್ಲಿ ನಾಲ್ಕು ಈ ಕಲರ್ ಬೀಡ್ಸ್ ಬರಬೇಕು. ಹಾಗಾಗಿ ಇನ್ನು ನಾನು ಮೂರು ಬೀಡ್ಸನ್ನು ಇದನ್ನು ಹಾಕಿದ್ದೀವಿ ಅಂದರೆ ಇದು ಕಂಪ್ಲೀಟ್ ಆಗುತ್ತೆ. ಹಾಗೆ ನೋಡಿ, ಈಗ ನಾನು ಈ ರೀತಿಯಾಗಿ ಹಾಕಿ ಇದನ್ನು ಕಂಪ್ಲೀಟ್ ಮಾಡ್ಕೋತೀನಿ. ಈಗ ಈ ಒಂದು ಸೆಟ್ಟು ನಾನು ಅಂದ್ಕೊಂಡಿರೋ ರೀತಿನಲ್ಲಿ ಆಗಿದೆ. ಈಗ ನೆಕ್ಸ್ಟು ಇಲ್ಲಿಂದ ಈ ಲೈನ್ವರೆಗೂ ನಾವೇನು ಮಾಡಬೇಕು ಅಂದರೆ ಈ ಕಲರ್ ಇದೆಯಲ್ಲ ಈ ಕಲರ್ ಬೀಡ್ಸು, ಅಂದರೆ ಇದು ಒಂಥರ ಇಂಡಿಗೋ ಬ್ಲೂ ಅಂತ ಹೇಳ್ಬೋದು, ಡಾರ್ಕ್ ಕಲರಲ್ಲಿದೆ ಅಂತಹ ಒಂದು ಬೀಡ್ ಇದು. ಈ ಥರ ನಾವು ಎರಡೆರಡು ಬೀಡ್ಸನ್ನು ನಾವು ಬಿಡ್ತಾ ಹಾಕಬೇಕಲ್ಲ, ಅದೇ ಮೆಥಡನ್ನು ಫಾಲೋ ಮಾಡಿಕೊಂಡು ಇಲ್ಲಿ ಹಾಕೋಣ. ಎಷ್ಟಾಗುತ್ತೋ ಅಷ್ಟು, ಇಲ್ಲಿ ಕೌಂಟ್ ಏನಿಲ್ಲ, ಈ ಒಂದು ಲೈನಿಗೆ ಬರಬೇಕು ಎಷ್ಟಾಗುತ್ತೋ ಅಷ್ಟು ಹಾಕೋಣ. ಈಗ ಇಲ್ಲಿ ಆಲ್ಮೋಸ್ಟ್ ಈ ಒಂದು ಎಡ್ಜಿಗೆ ಬಂದಿದ್ದೀವಿ. ಇಲ್ಲಿ ತುದಿಗೆ ಬಂದಮೇಲೆ ಇಲ್ಲಿಗೆ ಬಂದಮೇಲೆ ನಾನು ಇದಕ್ಕೊಂದು ಎಂಡ್ ನಾಟ್ ಹಾಕ್ತೀನಿ. ಈಗ ಇದು ಸೆಕ್ಯೂರ್ ಆಗುತ್ತೆ ಸ್ನೇಹಿತರೆ. ಈಗ ಇದು ಎಂಡ್ ನಾಟ್ ಹಾಕಿ ಇದು ಸೆಕ್ಯೂರ್ ಮಾಡ್ಕೊಂಡ್ಮೇಲೆ ಮತ್ತೆ ನಾವೇನು ಮಾಡಬೇಕು, ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ಮತ್ತೆ ನಾನೇನು ಮಾಡ್ತೀನಿ, ಇಲ್ಲಿ ಸ್ಟಾರ್ಟಿಂಗ್ ಸ್ಟಿಚ್ ಹಾಕ್ಕೊಂಡು ಈ ರೀತಿ ಈಗ ಇಲ್ಲಿಂದ ಮತ್ತೆ ಹಾಗೆ ಹಾಕೋಣ.
ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಈ ಒಂದು ಬಟರ್ಫ್ಲೈ ಡಿಸೈನು ಆಗಿದೆ ಅಂತ. ಔಟ್ಲೈನು ಎಲ್ಲ ಕೊಟ್ಟು ಕಂಪ್ಲೀಟ್ ಮಾಡಿದ್ದೀನಿ. ಇನ್ನೊಂದು ವಿಚಾರ ತಿಳ್ಕೊಳ್ಬೇಕಾಗಿರೋದು ನೀವು ಏನು ಅಂತಂದ್ರೆ, ಹೊರಗಡೆಯಿಂದ ಈ ರೀತಿ ಹಾಕೊಳ್ಳುವಾಗ ನಾನು ಈ ನಾಲ್ಕು ಪಿಂಕ್ ಕಲರ್ದು ಬೀಡ್ಸ್ ನಾಲ್ಕು ಇದೆಯಲ್ಲ ಅದು ಮಾತ್ರನೇ ಕೌಂಟಿಗೆ ತಗೊಂಡಿದ್ದೀನಿ. ಮಿಕ್ಕಿದ್ದು ಬ್ಲೂ ಅನ್ನು ಅಷ್ಟೊಂದು ನಾನು ಕೌಂಟ್ ಎಲ್ಲ ಮಾಡ್ಕೊಂಡು ಹಾಕಿಲ್ಲ. ಈ ನಾಲ್ಕು ಮಾತ್ರ ಬರೋದು ನೀವು ನೋಡಿಕೊಂಡು ಮಿಕ್ಕಿದ್ದು ಬ್ಲೂ ಎಷ್ಟು ಬರುತ್ತೋ ಅಷ್ಟು ಈ ಬಾರ್ಡರ್ ಲೈನ್ಗೆ ಅಂದರೆ ಈ ಒಂದು ಡಿಸೈನ್ ಹತ್ತಿರ ಎಷ್ಟಾಗುತ್ತೋ ಅಷ್ಟು ಹಾಕೊಂಡು ಹೋಗಿದ್ದೀರಾ ಅಂದರೆ ಇದೇ ರೀತಿ ಎರಡೂ ಕಡೆ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ನೀವು ಬೀಡ್ಸಿಂದನೇ ಫಿಲ್ ಮಾಡಬೇಕು ಅಂತಲ್ಲ, ಥ್ರೆಡ್ಡಿಂದನೂ ಮಾಡ್ಕೋಬಹುದು. ಒನ್ ಬೈ ಒನ್ ನಾನು ವಿಡಿಯೋಸು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ಯಾಕಂದರೆ ಈಗ ಬೀಡ್ಸಿಂದ ಮಾಡೋದು ನೋಡ್ಕೊಂಡಿದ್ದೀರಾ. ಜರ್ದೋಸಿದಾಗಿರ್ಬೋದು, ಚಮ್ಕಿ ಆಗಿರ್ಬೋದು, ಥ್ರೆಡ್ಡಲ್ಲಿ ಹೇಗೆ ಫಿಲ್ ಮಾಡೋದು ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಒಂದೊಂದಾಗಿ ಬರ್ಡ್ ಆಗಿರ್ಬೋದು ಅಥವಾ ಎಲಿಫೆಂಟ್ ಮೋಟಿವ್ ಆಗಿರ್ಬೋದು ಈ ಥರ ಪ್ರತಿಯೊಂದನ್ನು ನಾನು ಒಂದೊಂದಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಹೊಸಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮಂಥ ಬೆಳೆಯುತ್ತಿರುವ ಯೂಟ್ಯೂಬರ್ಸ್ಗೆ ನಿಮ್ಮ ಒಂದು ಸಹಾಯ ಹಸ್ತ ಅಥವಾ ಬೆನ್ತಟ್ಟುವ ಪ್ರೋತ್ಸಾಹ ಮಾಡುವ ಕೆಲಸ ನೀವು ನಿಮ್ಮ ಕಡೆಯಿಂದ ಮಾಡೋದು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಕೊನೆ ತನಕ ವಿಡಿಯೋ ನೋಡೋದು. ಹಾಗಾಗಿ ವಿಡಿಯೋಸನ್ನು ಕಂಪಲ್ಸರಿ ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಹಾಗೆ ಪ್ರಾಕ್ಟೀಸು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.